ಅಷ್ಟೇ. ಓಕೆ ಸರ್. ತಳ್ಳಿ ನೀವು ಯಾರನ್ನ ತಳ್ಳೋದು? ಯಾರು ನಿಮಗೆ ತಳ್ತೀರೋ ಅವ್ರಿಗೆ ತಳ್ಳಿ. ವೆರಿ ಗುಡ್ ಬಾಬಾ. ಒಂದು 500 ಕನಿಷ್ಠ, ಒಂದು 500 ಇರುತ್ತೆ. ಮತ್ತೆ ಮತ್ತೆ ಪಿಣ್ಯ ಡಿಪೋ ನಿಮ್ಗೆಲ್ಲ ಕೂಡ ಚೆನ್ನಾಗಿ ಗೊತ್ತಿದೆ. ಆ ಪಿಣ್ಯ ಡಿಪೋ ಅದನ್ನ ಉಪಯೋಗ ಮಾಡ್ತಿರಲಿಲ್ಲ ನಾನಾ ಕಾರಣಗಳಿಂದ. ಅದೊಂದು ಡಿಪೋ ಮಾಡುವಂಥ ಜಾಗನ ಅದನ್ನು ಬಸ್ ಸ್ಟ್ಯಾಂಡ್ ಮಾಡಿಬಿಟ್ಟಿದ್ದು ಆಗ ತಪ್ಪಾಯಿತು. ಅದನ್ನು ಈಗ ಸುಮ್ಮನೆ ವೇಸ್ಟ್ ಆಗಿಬಿದ್ದಿತ್ತು. ಅದನ್ನು ಕಾರ್ಗೋ ಡಿಪೋ ಆಗಿ ಅದನ್ನು ಬಳಸ್ಕೊಳ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ಬಿಲ್ಡಿಂಗ್ಸು ಕೂಡ ಬೇರೆ ಬೇರೆ ಇಲಾಖೆಗಳಿಗೆ ಬಾಡಿಗೆ ಕೊಡೋದು ಕೂಡ ಈಗಾಗಲೇ ನಮ್ಮ ಎಮ್ ಡಿ ಅವರು ಅವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ. ಒಟ್ಟಲ್ಲಿ ಕಾರ್ಗೋ ಇನ್ಮೇಲೆ ಅಲ್ಲಿಂದ ಎಲ್ಲ ಸರ್ವಿಸ್ ಎಲ್ಲ ಇರುತ್ತೆ. ಜೊತೆಗೆ ಈ ವಾಹನಗಳೆಲ್ಲ ಜಿ ಪಿ ಎಸ್ ಇದೆ, ಜಿ ಪಿ ಎಸ್ ಇರುತ್ತೆ, ಮತ್ತು ಇನ್ಶೂರೆನ್ಸ್ ಇರುತ್ತೆ. ಯಾರು ಏನೇ ಸರಕು ಅದನ್ನು ಕಳಿಸಿದ್ರು ಕೂಡ ಇನ್ಶೂರೆನ್ಸ್ ಇರೋದ್ರಿಂದ ಅವ್ರಿಗೂ ಏನು ನಷ್ಟ ಯಾರು ಕೂಡ ಏನೂ ಆಗೋದಿಲ್ಲ. ಮತ್ತು ಮೊಬೈಲ್ ಟ್ರ್ಯಾಕಿಂಗ್ ಕೂಡ ಇರುತ್ತೆ.